Hi guys, welcome to my channel Kansu Tech Park. My name is Raichal. Guys, एक लैपटॉप आया था Lenovo G5070. It's nothing but Core i3 है प्रोसेसर और इसमें है Nvidia ग्राफिक. फिर भी लैपटॉप का परफॉर्मेंस है वेरी स्लो. द कस्टमर सेड दैट जब भी हम लोग ओपन करते हैं तो कुछ ना कुछ प्रॉब्लम आ रहा है. और देखिए अभी ये स्कैन होके आएगा आपको. इफ यू कनेक्ट, सी दिस टाइम इट्स टेक लाइक दिस. सो इस पे हमने डिसीजन लिया कि जाके इस पे अपग्रेड करते हैं SSD का फ्रेंड्स. तो SSD अपग्रेड करने के लिए आपको एक आइडिया चाहिए. तो कहाँ पे SSD बैठाना है एज वेल एज और कहाँ पे हार्ड डिस्क बैठाना है, ये आपको आइडिया रहना चाहिए. ठीक है, तो मैं आपको एक बेसिक आइडिया देता हूँ हाउ टू अपग्रेड फ्रॉम हार्ड डिस्क टू SSD. तो हमने परचेस किया है ब्लू फेदर का. इट्स अ 5 years वारंटी और इसका है 256 GB. दिस इज नथिंग बट 256 GB का है SSD हमने लिया है. और SSD के साथ हमने परचेस किया है कैडी. ठीक है, दिस इज नथिंग बट कैडी में आपको आ जाएगा एक DVD राइटर के जो स्पेस में बैठेगा. इसका एक पैनल आ जाएगा आपको. इसके साथ एक छोटा स्क्रू ड्राइवर एज वेल एज थोड़े बहुत इसके 4 स्क्रूज आ जाएंगे. ठीक है फ्रेंड्स, तो मैं क्या करने वाला हूं अभी, जब लैपटॉप को मैं अभी हार्ड डिस्क फिट करने वाला हूं, आपको बताता हूं कैसा. गाइस, जब भी आप लैपटॉप की जो भी चीज आप काम करने वाले हो तो फर्स्ट यू रिमूव योर बैटरी. दिस इज द फर्स्ट प्रोसीजर एनी अपग्रेडेशन हो या स्क्रीन या OS तो सॉफ्टवेयर का छोटा काम है. हार्डवेयर में जो भी आपको चेंजेस करना पड़ेगा तो फर्स्ट यू हैव टू रिमूव योर बैटरी. ठीक है, तो इसके पैनल हम निकालते हैं. आई विल रिमूव द पैनल. आई रिमूव दिस कैप. गाइस, यहां पे आपको दिख जाएगा हार्ड डिस्क जो नॉर्मल है. दिस इज अ नॉर्मल हार्ड डिस्क. गाइस, मैं इसके स्क्रूज बाहर रख दूंगा. और यहां पे है गाइस, आप देख सकते हैं दिस इज नथिंग बट ए DVD राइटर. तो ये DVD राइटर को हम लोग बाहर निकालेंगे और DVD राइटर के जगह में हम लोग क्या करेंगे, वी विल इंसर्ट दिस वन. ಇದನ್ನ ನಾವು ಏನು ಮಾಡೋಣ ನಿಗಲಿಗೆ ಇನ್ಸರ್ಟ್ ಮಾಡೋಣ. ठीक है फ्रेंड्स, ಸೊ ನಾನು ಏನು ಮಾಡಿದೆ, DVD ರೈಟರ್ ನ ಆಚೆ ತೆಗೆದಿದ್ದೀನಿ ಫ್ರೆಂಡ್ಸ್. ಸೊ DVD ರೈಟರ್ ಜಾಗದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ ನಾರ್ಮಲ್ ಹಾರ್ಡ್ ಡಿಸ್ಕ್ ನಾನು ಇದಕ್ಕೆ ಫಿಟ್ ಮಾಡ್ಕೋಬೇಕು. ಸೊ ಈಗ ಏನು ಮಾಡಿದೆ, ನಾನು ಹಾರ್ಡ್ ಡಿಸ್ಕ್ ರಿಮೂವ್ ಮಾಡಿದ್ದೀನಿ ಸ್ಕ್ರೂಸ್. ಸೊ ಐ ವಿಲ್ ಟೇಕ್ ದಿಸ್ ಒನ್ ಔಟ್. ठीक है ಫ್ರೆಂಡ್ಸ್, ಇದರಲ್ಲಿ ಏನಿದೆ ಅಂತಂದ್ರೆ 4 ತರದ್ದು ಒಂದು ಜಸ್ಟ್ ಸ್ಕ್ರೂಸ್ ಇರುತ್ತೆ ಅಕ್ಕಪಕ್ಕ ನನ್ನ ಹಾರ್ಡ್ ಡಿಸ್ಕ್ ಕನೆಕ್ಟ್ ಮಾಡೋಂಥದ್ದು. ಈ ಹಾರ್ಡ್ ಡಿಸ್ಕ್ ನ ಏನ್ ಮಾಡ್ತೀನಿ ಫ್ರೆಂಡ್ಸ್ ಅಂತ ನಾನು SSD ಅಪ್ಗ್ರೇಡ್ ಮಾಡೋದಕ್ಕೆ ನಾನು ಏನ್ ಮಾಡ್ತೀನಿ, ಕನೆಕ್ಟ್ ಮಾಡ್ತೀನಿ. ಸೊ ಇದರಲ್ಲಿ ಮಾಸ್ಟರ್ ಆಸ್ ವೆಲ್ ಆಸ್ ಸ್ಲೇವ್ ಅಂತ ಒಂದೆರಡು ಆಪ್ಷನ್ಸ್ ಬರುತ್ತೆ. ಆ ಆಪ್ಷನ್ಸ್ ನಾವು ಬಯಸ್ ಅಲ್ಲಿ ಚೇಂಜ್ ಮಾಡ್ಕೊಂತೀವಿ ಅಂತಂದ್ರೆ ಆಟೋಮೆಟಿಕ್ಲಿ ನಿಮ್ಮ ಹಾರ್ಡ್ ಡಿಸ್ಕ್ ಏನಾಗುತ್ತೆ, ಡಿಟೆಕ್ಟ್ ಆಗುತ್ತೆ. ಗೈಸ್, ಈಗ ಈ ಜಾಗದಲ್ಲಿ ನಾನು ತೆಗೆದರೆ ಹಾರ್ಡ್ ಡಿಸ್ಕ್ ಏನಿದಿಲ್ಲ, ನಾನು ಈ ಜಾಗದಲ್ಲಿ ಈ ಹಾರ್ಡ್ ಡಿಸ್ಕ್ ನಾನು ಏನ್ ಮಾಡ್ತೀನಿ, ನಾನು ಫಿಕ್ಸ್ ಮಾಡ್ತಾ ಇದ್ದೀನಿ. ಯಾವುದಕ್ಕೆ, ನನ್ನ ಕ್ಯಾಡಿಗೆ ನಾನು ಏನ್ ಮಾಡ್ತಾ ಇದ್ದೀನಿ, ಫಿಕ್ಸ್ ಮಾಡ್ತಾ ಇದ್ದೀನಿ. ರೈಟ್ ಗೈಸ್, ಇದು ಫಿಕ್ಸ್ ಆಯ್ತು. ಸೊ ಇದೇನ್ ಸ್ಕ್ರೂಸ್ ಕೊಟ್ಟಿದ್ರಲ್ಲ ಗೈಸ್, ಈ ಸ್ಕ್ರೂಸ್ ನೀವೇನ್ ಮಾಡಬಹುದು ಅಂದ್ರೆ ಇಲ್ಲಿಗೆ ನಾನು ಫಿಟ್ ಮಾಡ್ಕೋಬೇಕು. ठीक है गाइस, ಈ DVD ರೈಟರ್ ಕ್ಯಾಪ್ ಏನಿದೆಯಲ್ಲ ಗೈಸ್, ಈ DVD ರೈಟರ್ ಕ್ಯಾಪ್ ನ ಏನ್ ಮಾಡ್ತೀನಿ ನಾನೀಗ ಇಲ್ಲಿಂದ ರಿಮೂವ್ ಮಾಡ್ಕೊಳ್ತೀನಿ. ಇಟ್ಸ್ ಅ ವೆರಿ ಈಸಿ ಮೆಥಡ್. ಸೊ ವಿ ಕ್ಯಾನ್ ರಿಮೂವ್ ದಿಸ್. ಸೊ ಇದನ್ನ ಏನ್ ಮಾಡ್ತೀನಿ ಗೈಸ್, ನಾನು ಇಲ್ಲಿಗೆ ನಾನು ಫಿಟ್ ಮಾಡ್ತೀನಿ. ಸೊ ನನ್ನ DVD ರೈಟರ್ ಯಾವುದೇ ತರದ್ದು ಪ್ರಾಬ್ಲಮ್ ನನಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ. ಇದು ಒನ್ ಟೈಮ್ ಇನ್ಸ್ಟಾಲೇಷನ್ ಫ್ರೆಂಡ್ಸ್. ಸೊ ಈ DVD ರೈಟರ್ ಜಾಗಕ್ಕೆ ನಾನು ಏನ್ ಮಾಡ್ತಿದ್ದೀನಿ ಈಗ ಅಂತಂದ್ರೆ ನನಗೆ ಇದನ್ನ SSD ನ ನಾನಿಲ್ಲಿ ನಾರ್ಮಲ್ ಹಾರ್ಡ್ ಡಿಸ್ಕ್ ನ ನಾನು ಈ ಜಾಗದಲ್ಲಿ ಫಿಟ್ ಮಾಡ್ತಾ ಇದ್ದೀನಿ. DVD ಇದು ಇನ್ ಕೇಸ್ ಆಫ್ ಇದೊಂದು ಕೇಸಿಂಗ್ ಇದಿದೆ ಪೆನಲ್, ನಾನು ಈ ಪೆನಲ್ ಅದಕ್ಕೆ ಹಾಕಬೇಕು. ಬಟ್ ವಿಡಿಯೋ ತುಂಬಾ ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನ ಮಾಡಿಲ್ಲ. ಸೊ ನಾವು ವಾಟ್ ವಿ ವಿಲ್ ಡೂ, ಐ ವಿಲ್ ಟೇಕ್ ದಿಸ್ ಅಂಡ್ ಈ ಪೆನಲ್ ಇದ್ರದ್ದು ಏನಿತ್ತಲ್ಲ ಗೈಸ್, ಈ ಪೆನಲ್ ನ ಇದಕ್ಕೆ ಫಿಟ್ ಮಾಡ್ಕೊಳ್ಳಿ. ಈ ಪೆನಲ್ ಆಸ್ ಇಟ್ ಇಸ್ ಈ ಹಾರ್ಡ್ ಡಿಸ್ಕ್ ಏನಿದೆ ನನ್ನ ನಾರ್ಮಲ್ ಹಾರ್ಡ್ ಡಿಸ್ಕ್ ನ SSD ಹಾರ್ಡ್ ಡಿಸ್ಕ್ ನಾನು ನಾರ್ಮಲ್ ಹಾರ್ಡ್ ಡಿಸ್ಕ್ ಜಾಗದಲ್ಲಿ ನಾನು ಹಾಕಬೇಕು. ठीक है, ಇದು ಹಾಕಿದ್ಮೇಲೆ ಏನಾಯ್ತು, ಈಗ ಮೇನ್ ಮಾಸ್ಟರ್ ಬಂದ್ಬಿಟ್ಟು ನಂದು SSD ಆಗುತ್ತೆ, ಸೆಕೆಂಡರಿ ಸ್ಲೇವ್ಸ್ ಬಂದ್ಬಿಟ್ಟು ನನ್ನ ಹಾರ್ಡ್ ಡಿಸ್ಕ್ ಆಗುತ್ತೆ. ಇದಾದ್ಮೇಲೆ ಈಗ ಈ ಹಾರ್ಡ್ ಡಿಸ್ಕ್ ಟೋಟಲಿ ಎಂಟಿ ಇರುತ್ತೆ. ಐ ಹ್ಯಾವ್ ಟು ಇನ್ಸ್ಟಾಲ್ ದ ಆಪರೇಟಿಂಗ್ ಸಿಸ್ಟಮ್ ಆನ್ SSD. ठीक है, SSD ಅಲ್ಲಿ 256 ಇರೋ ಕಾರಣಕ್ಕೆ ನಾನು 2 ಪಾರ್ಟಿಷನ್ಸ್ ನ ಕ್ರಿಯೇಟ್ ಮಾಡ್ತೀನಿ. ಒನ್ ಇಸ್ C ಆಸ್ ವೆಲ್ as D ಅಂತ ಎರಡು ಪಾರ್ಟಿಷನ್ ಮಾಡ್ತೀನಿ. ಈಗ 125 126 256 ಇರೋ ಜಾಗಕ್ಕೆ 100 ಒಂದು ಪಾರ್ಟಿಷನ್ ಮಾಡ್ಕೊಂಡು ನಾನು ಅಗೇನ್ 126 ರಿಮೈನಿಂಗ್ ಏನಿದೆ ನಾನು ಅದು ಬೇರೆ ಪಾರ್ಟಿಷನ್ ಕ್ರಿಯೇಟ್ ಮಾಡ್ತೀನಿ. ಸೊ ದಿಸ್ ಇಸ್ ಅ ಸ್ಮಾಲ್ ವಿಡಿಯೋ ಟು ಅಪ್ಗ್ರೇಡ್ ಹೌ ಟು ಅಪ್ಗ್ರೇಡ್ ಫ್ರಮ್ ಹಾರ್ಡ್ ಡಿಸ್ಕ್ ಟು
SSD. ನನಗೆ ಹಾರ್ಡ್ ಡಿಸ್ಕ್ ಇಂದ SSD ನಾನು ಇಲ್ಲಿ ಅಪ್ಗ್ರೇಡ್ ಮಾಡಿದ್ದೀನಿ. ಸೊ ಇದರಲ್ಲಿ ಏನಿದೆ ಆಪರೇಟಿಂಗ್ ಸಿಸ್ಟಮ್ ಹಾಕೋದು, ಸಾಫ್ಟ್ವೇರ್ ಇನ್ಸ್ಟಾಲೇಷನ್ಸ್ ಅದು ನಿಮ್ಗೆ ಗೊತ್ತಿರಬೇಕು ಯಾವ ತರ ಇನ್ಸ್ಟಾಲೇಷನ್ ಮಾಡ್ತೀವಿ ಅಂತ ಹೇಳಿ. ಸೊ ಬಯಾಸ್ ಅಲ್ಲಿ ಹೋದಾಗ ನೀವು ನಿಮ್ಗೆ ಈಗ DVD ರೀಡರ್ ಡಿಟೆಕ್ಟ್ ಆಗಲ್ಲ, ಬಟ್ ನಿಮ್ಮಲ್ಲಿ ಡಿಟೆಕ್ಟ್ ಆಗೋದು 2 ಟೈಪ್ಸ್ ಆಫ್ ಹಾರ್ಡ್ ಡಿಸ್ಕ್. ಒನ್ ಇಸ್ SSD, ಒನ್ ಇಸ್ ನಾರ್ಮಲ್ ಹಾರ್ಡ್ ಡಿಸ್ಕ್. ಯಾವ್ದು SSD ಇದೆ ನಿಮ್ದು, SSD ನಿಮ್ದು ಬ್ಲೂ ಫೆದರ್ ಇರ್ಬೋದು, ಕನ್ಸಿಸ್ಟೆಂಟ್ ಇರ್ಬೋದು, ಇಲ್ಲ ಸಿಗಿಟ್ ಇರ್ಬೋದು, ಬೇರೆ ಬೇರೆ ಕಂಪ್ನಿಗಳು ಬರುತ್ತೆ. ಅದನ್ನ ನಾವು ಬೂಟ್ ಡಿವೈಸ್ ಅಲ್ಲಿ ಫಸ್ಟ್ ಬೂಟ್ ಡಿವೈಸ್ SSD ಅಂತ ಇಟ್ಕೊಂಡಾಗ ನಮ್ಮ ಲ್ಯಾಪ್ಟಾಪ್ ಆಟೋಮೆಟಿಕ್ಲಿ ಈಗಿರೋ ಪರ್ಫಾರ್ಮೆನ್ಸ್ ಗಿಂತ ಹೈ ಪರ್ಫಾರ್ಮೆನ್ಸ್ ಆಗಿ ವರ್ಕ್ ಆಗುತ್ತೆ. ಬಿಫೋರ್ ಒಂದಿತ್ತು ಆಪ್ಷನ್ಸ್ ಲೈಕ್ ಹೇಗೆ ಅಂತಂದ್ರೆ 4GB RAM ಇತ್ತಂದ್ರೆ 8GB RAM ಅಪ್ಗ್ರೇಡ್ ಮಾಡ್ತಿದ್ವಿ, 8GB ಇತ್ತಂದ್ರೆ 16GB ಅಪ್ಗ್ರೇಡ್ ಮಾಡ್ತಿದ್ವಿ. ಬಟ್ ದಟ್ ಟೆಕ್ನಾಲಜಿ ಇಸ್ ಬಿಟ್ ಲೆಸ್. ಇವತ್ತು ಆ ಮಾರ್ಕೆಟ್ ಅಲ್ಲಿ ಅದು ಆ ಟೆಕ್ನಾಲಜಿ ಯಾರು ಯೂಸ್ ಮಾಡ್ತಾ ಇಲ್ಲ. ಮೋಸ್ಟ್ ಆಫ್ ಆಲ್ ಯು ವಿಲ್ ಗೆಟ್ ಹಾರ್ಡ್ಲಿ ಒಂದು 1500 to 2000 ಒಳಗಡೆ SSD ಸಿಗುತ್ತೆ ವಿತ್ 5 years ಆಫ್ ವಾರಂಟಿಯಲ್ಲಿ. ಸೊ ಅಪ್ಗ್ರೇಡ್ ಮಾಡ್ಕೊಳ್ಳೋದ್ರಲ್ಲಿ ನಿಮಗೆ ಲ್ಯಾಪ್ಟಾಪ್ ಅಲ್ಲಿ ಡಾಟಾ ಎಕ್ಸೆಸ್ ಮಾಡ್ಕೊಳ್ಳೋಕೆ ಒಂದು ಸ್ಪೇಸ್ ಎಕ್ಸ್ಟ್ರಾ ಸಿಗುತ್ತೆ, ಆಸ್ ವೆಲ್ ಎಸ್ ನಿಮ್ಮ ಲ್ಯಾಪ್ಟಾಪ್ ತುಂಬಾ ಸ್ಟ್ರಾಂಗ್ ಆಗಿ ವರ್ಕ್ ಆಗುತ್ತೆ ಅನ್ನೋ ಕಾರಣದಿಂದ ನಾವು ಹಾರ್ಡ್ ಡಿಸ್ಕ್ ಟು SSD ಅಪ್ಗ್ರೇಡ್ ಈ ತರ ಆಗುತ್ತೆ ಅನ್ನೋದಕ್ಕೆ ಈ ವಿಡಿಯೋ ನಾನು ಮಾಡಿದ್ದೀನಿ. ಮೈ ನೇಮ್ ಇಸ್ ರೈಚಲ್ ಅಂಡ್ ಯು ಕ್ಯಾನ್ ಕಾಂಟ್ಯಾಕ್ಟ್ ಮೀ ಆನ್ 9739450230. ಇದು ನನ್ನ ಕನ್ಸು ಟೆಕ್ ಪಾರ್ಕ್ ಬ್ಯಾಂಗ್ಳೂರ್ ವಿಲ್ಸನ್ಗಳಿಂದ ಮಾತಾಡ್ತಿರೋದು. ಯು ಕ್ಯಾನ್ ಕಾಂಟ್ಯಾಕ್ಟ್ ಮೀ ಫಾರ್ ಲ್ಯಾಪ್ಟಾಪ್ ಚಿಪ್ ಲೆವೆಲ್ ರಿಪೇರ್ಸ್ ಆಸ್ ವೆಲ್ ಎಸ್ ಲ್ಯಾಪ್ಟಾಪ್ ಚಿಪ್ ಲೆವೆಲ್ ಸರ್ವಿಸಸ್ಗೂ ನೀವು ನನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಸೊ ಲ್ಯಾಪ್ಟಾಪ್ ಚಿಪ್ ಲೆವೆಲ್ ಸರ್ವಿಸಸ್, ಲ್ಯಾಪ್ಟಾಪ್ ಚಿಪ್ ಲೆವೆಲ್ ರಿಪೇರ್ಸ್ ಅಲ್ಲಿ ನಾನು ನಿಮಗೆ 15 days ಡ್ಯೂರೇಷನ್ ಇರುತ್ತೆ. ಮಾರ್ನಿಂಗ್ 10 o'clock or 11 o'clock ಸ್ಟಾರ್ಟ್ ಮಾಡಿದ್ರೆ ಬೈ ಈವ್ನಿಂಗ್ ಕ್ಲೋಸ್ ಆಗೋ ಟೈಮಿಂಗ್ಸ್ ಇಲ್ಲ. ಯಾಕಂತಂದ್ರೆ ವಿ ಆರ್ ಗೆಟಿಂಗ್ ದ ಆಲ್ ಲೈವ್ ಲ್ಯಾಪ್ಟಾಪ್ ರಿಪೇರ್ಸ್ ಫ್ರಮ್ ನಾರ್ತ್ ಕರ್ನಾಟಕ ಡೀಲರ್ಸ್. ಎಷ್ಟೆಲ್ಲ ಲ್ಯಾಪ್ಟಾಪ್ಸ್ ಬರುತ್ತೆ, ಡೆಟ್ ಇರ್ಬೋದು, ನಾಟ್ ಪವರಿಂಗ್ ಆನ್, ನೋ ಡಿಸ್ಪ್ಲೇ, ಬ್ಲೂ ಸ್ಕ್ರೀನ್, ಡಿಮ್ ಡಿಸ್ಪ್ಲೇ, ವೈಟ್ ಡಿಸ್ಪ್ಲೇ, ವಾಟ್ ಎವರ್ ಏನೇ ಇರಲಿ ಅದು ಕಂಪ್ಲೀಟ್ ಆಗಿ ನಾನು ನಿಮಗೆ ಟ್ರೈನ್ ಮಾಡೋ ಜವಾಬ್ದಾರಿ ನಂದಿರ್ತದೆ. ಕ್ಯಾಶ್ ಬ್ಯಾಕ್ ಆಫರ್ ಪ್ರತಿ ವಿಡಿಯೋದಲ್ಲೂ ನಾನು ಹೇಳಿದ್ದೀನಿ, ಈಗೋ ಹೇಳ್ತಿದ್ದೀನಿ. ದರ್ ಇಸ್ ಅ ಕ್ಯಾಶ್ ಬ್ಯಾಕ್ ಆಫರ್ ಲೈಕ್ ಹೇಗೆ ಅಂತಂದ್ರೆ, ಇಫ್ ಇನ್ ಕೇಸ್ ಆಫ್ ನಮ್ಮ ಡ್ಯೂರೇಷನ್ ಒಳಗಡೆ ಯಾರಾದ್ರೂ ಸ್ಟೂಡೆಂಟ್ಸ್ ಇನ್ ಕೇಸ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಇಲ್ಲ ಸರ್ ನನಗೇನೋ ಸ್ಯಾಟಿಸ್ಫೈಡ್ ಆಗ್ತಾ ಇಲ್ಲ ನಿಮ್ಮ ಡ್ಯೂರೇಷನ್ ಒಳಗಡೆ, ನಾನೇನೋ ನಾಲೆಜ್ ಸಿಗಲಿಲ್ಲ, ನಾನು ಕಲ್ತಿಲ್ಲ ಅನ್ನೋದಾಯ್ತು ಅಂತಂದ್ರೆ ವಿ ಆರ್ ಚಾರ್ಜಿಂಗ್ 20,000 rupees ಪರ್ ಸ್ಟೂಡೆಂಟ್ ಫಾರ್ 15 days. ಬಟ್ ವಿ ಆರ್ ಗಿವಿಂಗ್ ದಮ್ ದ ಬ್ಯಾಕ್. 1 ರೂಪಿನ ನಾವು ಇಟ್ಕೊಳ್ಳಲ್ಲ, 100% 20,000 ಗೆ 20,000 ನಾವು ರಿಫಂಡ್ ಮಾಡುವಂಥದ್ದು ಒಂದು ಇನ್ಸ್ಟಿಟ್ಯೂಟ್ ನಮ್ದು. ಪ್ಲೀಸ್ ಕಾಂಟ್ಯಾಕ್ಟ್ कीजिए गाइस. मेरा नाम है रैचल और मेरा नंबर है 9739450230. बाय.